ಮಧುವಣಿಗರನು ದಕ್ಷಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸೃಷ್ಟಿವಾಚಕವನ್ನು ಎಚ್ಚರಿಸುತ್ತದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯ್ತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ ಹೂವಟು ದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷಬ್ರಹ್ಮ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದು ಈ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಮಿಗಿಲಾಗಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರು ಆ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದಧೀಚಿಯ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ವೈಭವ ನಿನ್ನ ಸುತೆಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ. ಇನ್ನು ತಳಿಬೇಕೆ ದಕ್ಷಬ್ರಹ್ಮ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೆಯರಿಗೆ ವಿವಾಹವಾಗಬಾರದು. ಬ್ರಹ್ಮಚಾರಿ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷಬ್ರಹ್ಮನ ಜಾಮಹತ ಭಾಗ್ಯ. ಮುಂದುವರಿ ದಕ್ಷಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನೀಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದರೂ ತಮ್ಮ ಆಶೀರ್ವಾದ ಬಲದಿಂದ ಒಟ್ಟು ದೇವ ಮಧುವಣಿಗರನ್ನು ಮಾತನಾಡಿಸುವೆನು. ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನಿಂದ ಹೊಗಳುತ್ತಿರುವ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯ ಏನು ಭೃಗುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ನಿನಗೆ ಜಾಮಾತನು? ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ ರಾಜಸೇದ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂಗಳಿಗೆ ಪ್ರತಿನಿಧಿಯಾಗಿ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ, ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾಣದಂತನಾದ ಅಮರ್ತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ವಿದೇಶಿಗಳು. ಆಲೋಚಿಸುವ ದಕ್ಷ ವೀರ, ನಾನು ನಿನ್ನ ವಿದೇಶಿಯಾದೆನು. ನಿನ್ನ ಅಂತರಂಗದ ಆಲೋಚನೆ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರದ ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಭಾಗ ಮಾಡಬೇಕು. ನೆರವೇರಿಸಿ ಕಲ್ಯಾಣವನ್ನು ಘನಗಂಭೀರದ ಸರದಿಯಂತೆ ಶಾಂತಿಯಾಗಿ ರಂಜಿಸಲಿ. ನಿನ್ನ ಈ ಮಂದಿರದ ಸರದಿಯಲ್ಲಿ ಈಜಾಡಲಿ ಸುಪುತ್ರಿಯರು. ಬಾ ಶಂಕರ ಬಾ, ನಿನಗುಂಟು ನನ್ನ ವಿವಾಹ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿಸುವೆಯಾ ಪರಮೇಶ್ವರ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಯಾವ ಜೊತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ? ಅವಳೇ ನನ್ನ ಕಿರಿಯ ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನೆಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿಮ್ಮ ಸತಿ ಎಂಬ ಮಗಳು. ಇದು ನೀವೇಗಿಸಿದ ನೀವೇ ಪುಣ್ಯಶಾಲಿಯು. ಧನ್ಯನಾದೆ ದಕ್ಷಪತಿ. ಬ್ರಹ್ಮದೇವ,
ಅಗ್ರತೆಯಿಂದಲೇ ಯಜ್ಞದಲಾದರೆ ಅಗ್ರಯ ದೇವನ ಯಜ್ಞದಲ್ಲೋಡೆ. ಗೋಳ ಬ್ರಹ್ಮ ದೇವ ಅಗ್ರತೆಯಿಂದಲೇ ಯಜ್ಞದಲಾದರೆ ಅಗ್ರಯ ದೇವನ ಯಜ್ಞದಲ್ಲೋಡೆ. ಪಾಸುರದಿಂ ಪಾಜಿಗದಿಂ ಪಾವಿಜಿ ಪಾಸುರದಿಂ ಪಾಜಿಗದಿಂ ಪಾವಿಜಿ ದಕ್ಷೇಣ ದುರದೇವ ಗುಣಗಾನನೆ ಸರ್ದಾರಿ ಪದಿ ದೇವನೇ ಪದಿ ದೇವನೇ ಪದಿ ದೇವನೇ. ದಕ್ಷಪತಿ, ನಿನ್ನ ಸುತೆ ಸತ್ಯೆಂಬ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರು ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿಯು. ಇವೆಲ್ಲ ತ್ರಿಮೂರ್ತಿಗಳಾದ ತಮ್ಮಗಳ ಕರುಣ. ಬ್ರಹ್ಮನ ಮಾತುಗಳನ್ನು ಕೇಳಿದೆಯಾ ಜಾಲ ಬ್ರಹ್ಮ? ಕರುಣವೇನು? ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕು ಈ ಗಂಧರ್ವರಿಗೆ. ಹೌದು, ಗಂಧರ್ವ ಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದ ಆಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧವೋ ನನ್ನ ಹೃದಯವನ್ನು ಸುತ್ತಿಗಟ್ಟಿ ನಲಿದಾಡ್ತಿರುವುದು. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ನಮ್ಮ ರಾಜ. ಅಲ್ಲದೆ ಅಲಂಕರಿಸುವ ನಿಮ್ಮ ಮನದಾಸೆ ಮತ್ತು ದಿವ್ಯಪೀಠದಲ್ಲಿ ಆಗಬಹುದು. ಮದುವಡಿಗನಾಗು ಚಂದ್ರಮ. ಮದುವಡಿಗತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷ ದೇವ. ಮಾತನಾಗು ದಕ್ಷ ಲೋಕಕ್ಕೆ ಹೋದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ ಇನ್ನುಳಿದ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಪುಡುವರಿ ತೆನ್ನ ಮನದಾಸೆ ಮಂದಾರ ವಲ್ಲಿಯ ಅಸುರೆಂಬ ತರದಂತೆ ಒಂದಾದ ಪ್ರಣಯವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು? ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರಿಯರಲ್ಲಿ ನಿನಗೆ ಸಮಾನ ಧರ್ಮ ಇರಬೇಕು. ಅಲ್ಲದೆ ದಗದಗಿಸಲ್ ಕಲಾಗ್ನೇಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಸೂಲದೆ ದಗದಗಿಸು ಈ ದಕ್ಷ ವೀರನ, ದಗದಗಿಸು ಈ ದಕ್ಷ ವೀರನ ದೈಸುನಿಗಾಢ ಪ್ರತಿಜ್ಞಯಂ ಸೈರಿಸೋ ಕುಮುದ ಮಿತ್ರ. ಇದೆ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲದೆ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ದ್ಯಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆ. ಬಲದಿಂದ ಮೆರೆ ನಮಗೆ ಸಮಾನರಾರಿದ್ದಾರೆ ಕರೆಯೊಳಗೆ ಸುರವೊಳಗೆ. ಬಲದಿಂದ ಮೆರೆ ನಮಗೆ ಸಮಾನರಾರಿದ್ದಾರೆ ಕರೆಯೊಳಗೆ ಸುರವೊಳಗೆ. ಸುರರ ಮಾತಿಗೆ ಬೆದರುವ ಏಕೆ ಸುರರು ನಮಗೆ ಸರಿಸಾಗಿಯೇ. ಸುರರ ಮಾತಿಗೆ ಬೆದರುವ ಏಕೆ ಸುರರು ನಮಗೆ ಸರಿಸಾಗಿಯೇ. ಸಮನಾರಿಯರೇ ದರೆಯೇ ನಮಗೆ
ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ? ದೇವತೆಗಳ ಮಾತನ್ನು ನಂಬಬೇಡ ದಕ್ಷ ವೀರ. ಬ್ರಾಹ್ಮನು ಹಳೆ ದಿನದ ವೈದಿಕ, ಈ ಜನಾರ್ದನ ಮಾಯಾವೇ. ಭೃಗುದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಏಯ್ ಮಾಯಾವೇ, ನಿನ್ನ ಮಾಯಾವ ಜಾಲವ ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗೋ ಕಾರ್ಯ ಹೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಎಡೆಯಂತೆ ದೇವನಾರ್ಯರು ಆರತಿ ನೀಡಿದು ಶಿವಸತಿಯರ ವಿವಾಹದಲ್ಲಿ ಹಾರೈಸುತ್ತಿರುವರು. ಎಲ್ಲರೂ ಶಾಂತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಮಣಿಯಾದ ದದೀಚಿ ಮಹರ್ಷಿ, ನಿಮ್ಮ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವನು. ಸೌಭಾಗ್ಯಶಾಲಿನಿಯರೇ, ಮದವಣಗಿತ್ತಿಯರ ಮುದ್ದಾದ ಹಸ್ತವು ಹೂ ಮಾಲಗಳಿಂದ ರಂಜಿಸಲಿ. ಆ ಸುವರ್ಣ ಸುಸಜ್ಜಿತವಾದ ದಿವ್ಯ ಪೀಠಗಳ ಮೇಲೆ ಸ್ವಾಮಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೋಳಿನಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ.
ಬಿದ್ದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿರಚಿಸುವ ರಚಿಗನ ವಿಭವ ಸುಬೋಧಯ ಶೋಭ ದಿನಕ್ಕೆ ಸಮಯ ಬಿಟ್ಟು ಸುಬೋಧಯ ಶೋಭ ದಿನಕ್ಕೆ ಸಮಯ ಬಿಟ್ಟು ಸುಬೋಧಯ ಶೋಭ ದಿನಕ್ಕೆ ಸಮಯ ಬಿಟ್ಟು ಬೋಧ ಪರಮ ವಿನೋದ ಮಧುರ ಸುರ ಸಮುದಯ ವಿರೇ ರಾಜಸುವ ಸುರ ಮಧುಬನಿಗಳ ಶಿಬಿರ ರಾಜಸುವ ಸುರ ಮಧುಬನಿಗಳ ಶಿಬಿರ ಗಜ ದುರ್ಗ ವಿಧ ಜಗರ ಮಧುರ ಭೂಮಿಯಲ್ಲಿ ಬೆಳಗುವ ಪರಿವಿಬಲ ರಸಿಕರನ್ನು ಭ್ರಮೆಗೊಳಿಸಲಿರುವ ತೆರ ಸುರ ಸುಮಧುರ ನಿಲಯ ಬಿದ್ದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿರಚಿಸುವ ಮಹಾ ರಸಿಕರ ಸುಬೋಧಯ ಶುಭ ದಿನಕ್ಕೆ ಸಮಯ ಬಿದ್ದು ಸುಬೋಧಯ ಶುಭ ದಿನಕ್ಕೆ ಸಮಯ ಬಿದ್ದು ಸುಬೋಧಯ ಶುಭ ದಿನಕ್ಕೆ ಸಮಯ ಬಿದ್ದು ಬೋಧ ಪರಮ ವಿನೋದ